ಈ ಹಿಂದಿನ ಸಂಚಿಕೆಯಲ್ಲಿ ಉತ್ಕಟ ಕ್ಷಣಗಳ ಬಗ್ಗೆ ಚರ್ಚೆ ಮಾಡಿದ್ದೆ. ಉತ್ಕಟ ಕ್ಷಣಗಳಲ್ಲಿ ಒಬ್ಬರೇ ಅಂತ, ಒರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ. ಇದನ್ನು ಅರ್ಥ ಮಾಡ್ಕೊಳಕ್ಕೆ ಹೋಗಿ ಅನರ್ಥ ಮಾಡ್ಕೊಂಬಿಡ್ಬಾರ್ದು. ನಾವು ಒಬ್ಬರೇ, ನಮ್ಗೆ ಯಾರೂ ಬೇಡ, ಏನೂ ಬೇಡ ಅಂತಂದರೆ ನಮಗಿಂತ ಶತಮೂರ್ಖರು ಇನ್ನೊಬ್ಬರಿಗೆ ಸಾಧ್ಯವೇ ಇಲ್ಲ ಅನ್ಸುತ್ತೆ. ಹಾಗೆ ಬದುಕೋದಕ್ಕೂ ಸಾಧ್ಯ ಇಲ್ಲ, ಹಾಗೆ ಬದುಕೋ ಅಗತ್ಯನೂ ಇಲ್ಲ ಅನ್ಸುತ್ತೆ ನನಗೇನೋ. ಈ ಉಪನಿಷತ್ಗಳಾಗಲಿ ಮಂಕುತಿಮ್ಮನ ಕಗ್ಗ ಆಗಲಿ ಎಲ್ಲವೂ ಸಂಸಾರದ ಮಹಿಮೆಯನ್ನು ಎತ್ತಿಡಿದಿದೆ. ಆದರೆ ಪಾರಮಾರ್ಥಿಕ ಗುರಿಯನ್ನು ಯಾವತ್ತೂ ಬಿಡಬಾರ್ದು ಅನ್ನೋ ಒಂದು ಪಾಠ ಹೇಳ್ಕೊಡುತ್ತೆ. ಹಿಂದಿನ ಪದ್ಯದಲ್ಲಿ ಒರ್ವನೇ ನಿಲುವೆ ಅಂತ ಕಗ್ಗ ಹೇಳುತ್ತೆ ಸರಿ, ಆದರೆ ಒಬ್ಬರೇ ಆದಾಗ ನಮಗಾಗೋ ಅನುಭವ ಇದೆಯಲ್ಲ ಅದು ನಮ್ಮದೇ ಅಂತಾನೂ ಕಂಡುಕೊಂಡ್ವಿ. ಈ ಒಬ್ಬರೇ ಇರುವಾಗಲೂ ಆದರೆ ಪ್ರತಿಯೊಂದು ಅನುಭವದಲ್ಲೂ ಪರಮಾರ್ಥವನ್ನು ಕಾಣೋದಿದೆಯಲ್ಲ ಅದು ಸಾರ್ಥಕತೆ. ಆದರೆ ಸ್ವಲ್ಪ ಕಷ್ಟ ಇದು. ಪರಮಾರ್ಥ ಅಂದರೆ ಏನು ಅಂತ ಹೇಳುವಷ್ಟು ದೊಡ್ಡ ತತ್ವಜ್ಞಾನಿ ನಾನಲ್ಲ. ಆದರೆ ಸದ್ಯಕ್ಕೆ ಈ ಜಗತ್ತಿನ ಪ್ರತಿಯೊಂದಕ್ಕೂ ಕಾರಣವಾಗಿರುವಂಥ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿಯ ಮೇಲಿನ ನಂಬಿಕೆ ಅಂತ ಇಟ್ಕೊಳ್ಳೋಣ. ಇದೇ ಪರಮಾರ್ಥ ಅಲ್ಲ, ಆದರೆ ಸದ್ಯಕ್ಕೆ ಈಗ ನಾವು ನಮ್ಮ ಚರ್ಚೆಗೆ ಅನುಕೂಲ ಆಗಲಿ ಅಂತ ಇಷ್ಟಿಟ್ಕೊಳ್ಳೋಣ ಸಾಕು. ಈ ಕಗ್ಗ ಹೀಗಿದೆ: ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ. ನಾವು ಬ್ರಹ್ಮನ ಅನುಭವಿಸ್ಬೇಕಾದ್ರೆ ಅಥವಾ ದೇವರನ್ನು ಅನುಭವಿಸ್ಬೇಕಾದ್ರೆ ಅಥವಾ ದೈವ ಸಾಕ್ಷಾತ್ಕಾರವಾಗಬೇಕು ನಮಗೆ ಅನ್ಸಿದ್ರೆ ಎಲ್ಲೋ ಕೂತ್ಕೊಂಡು ತಪಸ್ ಮಾಡಬೇಕಾಗಿಲ್ಲ. ಒಮ್ಮೆ ಹೂದೋಟದಲ್ಲಿ, ಇದೆಲ್ಲ ಎಕ್ಸಾಂಪಲ್ಗಳಷ್ಟೇ. ಅದು ಹಾಗಂತ ನಾವು ಹೂದೋಟಕ್ಕೆ ಹೋಗಿ ಕೂತ್ಕೊಂಡು ದೇವರು ಸಿಗ್ತಾನೆ ಅಂತ ಅಂತಲ್ಲ, ಎಲ್ಲಿ ಬೇಕಾದ್ರೂ ಸಿಗ್ತಾನೆ ದೇವರು ಅಂತ ಹೇಳೋದಕ್ಕೋಸ್ಕರ ಇದು. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆಕೂಟದಲ್ಲಿ, ಈ ಕೆಳೆಕೂಟದಲ್ಲಿ ಅನ್ನೋ ವಿಷಯನ ಆಮೇಲೆ ಚರ್ಚೆ ಮಾಡೋಣ. ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ. ಈ ಮೌನದಲ್ಲಿ ಎನ್ನುವಾಗ ನಾವೊಬ್ಬರೇ ಇರ್ತೀವಿ. ಬ್ರಹ್ಮಾನುಭವಿಯಾಗುವಾಗಲೂ ನಾವೊಬ್ಬರೇ ಇರ್ತೀವಿ. ಆ ಅನುಭವ ನಮ್ಮೊಬ್ಬರಿಗೇ ಆಗುತ್ತೆ. ಯಾಕಂದರೆ ಬ್ರಹ್ಮಾನುಭವ ಕೂಡ ಉತ್ಕಟ ಕ್ಷಣದಲ್ಲಾಗುವಂಥ ಅನುಭವ. ಈ ಹಿಂದಿನ ಕಗ್ಗದಲ್ಲಿ ನಿರ್ಮಿತ್ರ ನಿರಲು ಕಲಿ ಅಂತ ಹೇಳಿದಾರಲ್ಲ, ಆದರೆ ಈ ಕಗ್ಗದಲ್ಲಿ ಕೆಳೆಕೂಟದಲ್ಲಿ ಬ್ರಹ್ಮಾನುಭವಿಯಾಗು. ಕೆಳೆಕೂಟ, ಗೆಳೆಯರ ಕೂಟ, ಕೆಳೆಕೂಟದಲ್ಲಿ ಬ್ರಹ್ಮಾನುಭವಿಯಾಗು. ಇದೇನು ವಿರೋಧಾಭಾಸ ಥರ ಇದೆಯಲ್ಲ, ಕಾಂಟ್ರಡಿಕ್ಷನ್. ಬ್ರಹ್ಮಾನುಭವ ಕೂಡ ಆಗೋದು ಒಬ್ಬರಿಗೆ ಅಂತ ಆಗಲೇ ಹೇಳಿದ್ನಲ್ಲ. ಮೇಲ್ನೋಟಕ್ಕೆ ಇದು ವಿರೋಧಾಭಾಸ ಅಷ್ಟೇ. ಆದರೆ ಇದನ್ನು ನಾವು ಹಿಂದಿನ ಕಗ್ಗದ ಜೊತೆ ಸೇರಿಸ್ಕೊಂಡ್ರೆ ಬ್ರಹ್ಮಾನುಭವ ನಾವೊಬ್ಬರೇ ಮಾಡುವಂಥದ್ದು, ಅದು ತಾನಾಗಿ ತಾನೇ ಆಗುವಂಥದ್ದು, ನಾವೇನು ಮಾಡೋದು ಅನುಭವನ, ಅದು ಉತ್ಕಟ ಕ್ಷಣಗಳಲ್ಲಿ ಆಗುವಂತಹ ಅನುಭವ. ಆ ಅನುಭವಕ್ಕೆ ನಾವು ಸಿದ್ಧರಾಗಿರಬೇಕು ಅಷ್ಟೇ. ಮತ್ತು ಇಲ್ಲೊಂದು ಇನ್ನೊಂದು ಪ್ರಶ್ನೆ ಬರುತ್ತೆ. ಬ್ರಹ್ಮಾನುಭವನ ನಾವು ಎಲ್ಲದರಲ್ಲೂ ಕಾಣಬೇಕು ಅಂತ, ಎಲ್ಲದರಲ್ಲೂ ದೇವರನ್ನ ನೋಡಬೇಕು ಅಂತ, ಹಾಗಾದರೆ ಕೆಟ್ಟ ವಿಷಯಗಳಲ್ಲಿ ದೇವರನ್ನ ಹೇಗೆ ಕಾಣೋದು? ಅದಕ್ಕೂ ಡಿ ವಿ ಜಿ ಭಾಳ ಚೆನ್ನಾಗಿ ಹೇಳ್ತಾರೆ: ತಳೆಯಲಾರನೆ ಬೊಮ್ಮ ಬೀಭತ್ಸ ರೂಪಗಳ, ನಲಿಯಲಾರನೆ ತಿಪ್ಪೆ ರೊಚ್ಚು ನಾತದಲ್ಲಿ. ಬ್ರಹ್ಮನ್ಗೆ ಮಳೆ ಆದ್ರೇನು, ತಿಪ್ಪೆ ಆದ್ರೇನು, ಎಲ್ಲ ಒಂದೇ ಅಲ್ವಾ? ಮಲವೇನೋ ಹೊಲೆಯೇನೋ ಜೀವ ಸಂಬಂಧವಲ್ಲ, ಮಲಿನದಲ್ಲಿ ನೆನೆ ಶುಚಿಯ ಮಂಕುತಿಮ್ಮ. ಬದಲಾಗಬೇಕಾಗಿರೋದು ನಮ್ಮ ಯೋಚನೆ. ದೇವ್ರು ಇಲ್ದಿರೋ ಜಾಗವೇ ಇಲ್ಲ ಅಂತಂದಾಗ ಅವನು ಕೆಟ್ಟದ್ರಲ್ಲೂ ಇರ್ತಾನೆ, ಒಳ್ಳೆದ್ರಲ್ಲೂ ಇರ್ತಾನೆ. ನಮ್ಮ ಕಣ್ಣಿಗೆ ಕೆಟ್ಟದ್ದು ಅಂತ ಕಾಣಿಸುತ್ತೆ, ಹಾಗಂದ ಮಾತ್ರಕ್ಕೆ ಅದು ಕೆಟ್ಟದ್ದಾಗಿರಲೇಬೇಕು ಅಂತೇನಿಲ್ಲ. ಭಗವಂತನ ದೃಷ್ಟಿಯಲ್ಲಿ ಅದು ಬೇರೆಯೇ ಇರಬಹುದು. ಈ ಪ್ರಕೃತಿ ವಿಕೋಪಗಳು ಅಂದರೆ ಭೂಕಂಪ, ಅತಿವೃಷ್ಟಿ, ಅನಾವೃಷ್ಟಿ, ಅದೇನೇ ಇರಲಿ, ಇದು ಕೆಟ್ಟದ್ದು ಅಂತ ನಮಗನ್ನಿಸ್ಬಹುದು. ಆದರೆ ಬ್ರಹ್ಮನ ದೃಷ್ಟಿಯಲ್ಲಿ ಅಥವಾ ದೇವರ ದೃಷ್ಟಿಯಲ್ಲಿ ಅದಕ್ಕೆ ಬೇರೆದೇ ಕಾರಣ ಇರುತ್ತೆ, ಬೇರೆಯೇ ಒಂದು ಅಗತ್ಯವೂ ಇರುತ್ತೆ. ಸಾಮಾನ್ಯವಾಗಿ ಯಾರಿಗೇ ಆಗಲಿ ಅತಿಯಾಗಿ ಕೆಟ್ಟದ್ದು ಅಂತ ಅನಿಸೋದು ಸಾವಿನ ವಿಷಯ ಬಂದಾಗ. ಅದಕ್ಕಿಂತ ಕೆಟ್ಟದ್ದು ಇನ್ನೊಂದು ಇಲ್ಲ ಅಂತ, ಸಾವು ಅಂತಂದ್ರೇ ಅಪಶಕುನ ಅಂತ. ಎಷ್ಟರ ಮಟ್ಟಿಗೆ ಅಂದರೆ, ಯಾರಾದರೂ ನಾಳೆ ಸಿಗೋಣವಾ ಅಂತ ಏನಾದರೂ ನನ್ನನ್ನು ಕೇಳಿದ್ರೆ, ನೋಡೋಣ ಬದುಕಿದ್ರೆ ಸಿಗ್ತೀನಿ ಅಂತ ನಾನೇನಾದರೂ ಅಕಸ್ಮಾತಾಗಿ ಹೇಳಿದ್ರೆ ಅವಾಗವಾಗ ಹೇಳ್ತೀನಿ ಹೀಗೆ, ಅಯ್ಯೋ ಬಿಡ್ತು ಅನ್ನಿ ಅಂತಾರೆ. ಅವ್ರು ಹೆದರ್ಕೋತಾರೆ ನನಗಿಂತ ಹೆಚ್ಚಾಗಿ. ನಾಳೆ ಬದುಕಿರ್ತೀವಿ ಅಂತ ಏನು ಗ್ಯಾರಂಟಿ ಇರುತ್ತೆ? ಆದರೆ ಈ ಸಾವು ಕೂಡ ಕೆಟ್ಟದ್ದಲ್ಲ ಅಂತ ಒಂದು ಐದಾರು ಕಗ್ಗಗಳಲ್ಲಿ ಡಿ ವಿ ಜಿ ನಿರೂಪಿಸ್ತಾರೆ. ಅದು ಹೇಗೆ ಅರ್ಥ ಆಗಿದೆ ನನಗೇನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತೀನಿ.